ಬೆಳಗಾವಿ ಕಲಬುರಗಿ ಹುಬ್ಬಳ್ಳಿ ಧಾರವಾಡ ಲೋಕಲ್ ಸಮರ ನಾಮಿನೇಷನ್ ಅಂತ್ಯ ಬಂಡಾಯ ಆರಂಭ ಕೈ ಕಮಲದಲ್ಲಿ ರೆಬಲ್ಸ್ ಎಂಎಸ್ ಗೆ ಲಾಭ ಇದು ಪಾಲಿಕೆ ಫೈಟ್ ನ ನ್ಯೂಸ್ 18 ಮೆಗಾ ಕವರೇಜ್ महानगर पालिके चुनावणे बेळगावी कलबुर्गी हुब्बळ्ळी धारवाड समर नडीता इद्दु नामपत्र ईग नीडोदु अंत्य आगिदे एल्ला पक्षगळल्लू कूड बंडायद बिसि ईग तटता इदे महानगर पालिके चुनावणेगे संबंधपट्ट हागे ईग बंडायद फैट नडीता इदे बेळगावियल्ली कांग्रेस बीजेपियल्ली बंडाय ईग एद्दिदे ಜಿಲ್ಲೆಯ 58 ವಾರ್ಡ್ಗಳಿಗೆ ಚುನಾವಣೆ ನಡೆಯತಾ ಇದ್ದು ಕಳೆದ ಬಾರಿ ಗೆದ್ದಿದ್ದವರಿಗೆ ಮನೆಯನ್ನ ಹಾಕಿಲ್ಲ ಕಾಂಗ್ರೆಸ್ ಆಗಿರಬಹುದು ಬಿಜೆಪಿ ಆಗಿರಬಹುದು ಅದೇ ಕಾರಣಕ್ಕಾಗಿ ಈಗ ಬಂಡಾಯ ಉಂಟಾಗಿರುವಂತದ್ದು ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಆ ಅಭ್ಯರ್ಥಿಗಳು ಈಗ ಬಂಡಾಯವಾಗಿ ನಿಲ್ಲುವಂತ ಸಾಧ್ಯತೆ ಕೂಡ ಇದೆ 30 ಕ್ಕೂ ಹೆಚ್ಚು ಕಡೆ ಬಿಜೆಪಿಯ ಬಂಡಾಯ ಅಭ್ಯರ್ಥಿಗಳೇ ಸ್ಪರ್ಧೆ ಮಾಡಿದ್ದು 20 ಕ್ಕೂ ಹೆಚ್ಚು ಕಡೆ ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ ಬಿಜೆಪಿ ಕಾಂಗ್ರೆಸ್ ಬಂಡಾಯದ ಲಾಭ ಯಾರಿಗೆ ಮೂರನೆಯವರಿಗೆ ಅದು ಎಂಇಎಸ್ ಪ್ರಯತ್ನವನ್ನ ಮಾಡುತ್ತಾ ಇದೆ ಅದರ ಲಾಭವನ್ನ ಪಡೆಯೋದಿಕ್ಕೆ ಬೆಳಗಾವಿಯಲ್ಲಂತೂ ಆಲ್ಮೋಸ್ಟ್ ಬಂಡಾಯದ್ದೇ ಸುದ್ದಿ ಈಗ ಬೆಳಗಾವಿ ಪಾಲಿಕೆ ಚುನಾವಣೆಗೂ ಕೂಡ ಬಂಡಾಯದ ಬಿಸಿ ತಟ್ಟಿರೋದನ್ನ ನೋಡ್ತೀವಿ ಪಾಲಿಕೆಯ 58 ವಾರ್ಡ್ಗಳಿಗೆ ಚುನಾವಣೆ ನಡೆಯತಾ ಇದ್ದು ಅಲ್ಲಿ ಆಲ್ಮೋಸ್ಟ್ 30 ಕ್ಕೂ ಹೆಚ್ಚು ಕಡೆ ಬಿಜೆಪಿಯ ಬಂಡಾಯ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ 20 ಕ್ಕೂ ಹೆಚ್ಚು ಕಡೆ ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ ಸೋ ಇದರ ಲಾಭ ಎಂಇಎಸ್ ಪಡೆಯೋದಿಕ್ಕೆ ಈಗ ಪ್ರಯತ್ನವನ್ನ ಮಾಡುತ್ತಾ ಇದ್ದು ಎಂಎಸ್ ನಿಂದ ಪ್ರತಿ ವಾರ್ಡ್ನಲ್ಲಿ ಐವರ ಸಮಿತಿಯನ್ನ ರಚನೆ ಮಾಡಲಾಗಿದೆ ವಾರ್ಡ್ ಮಟ್ಟದ ಸಮಿತಿಯಿಂದಲೇ ಆಯ್ಕೆ ಮಾಡಲಾಗಿದೆ ಇನ್ನು ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಚುನಾವಣೆಯ ಸರ್ಕಸ್ ಕೂಡ ನಡೆಯತಾ ಇದ್ದು ಇಲ್ಲಿ 10 ಕ್ಕೂ ಹೆಚ್ಚು ವಾರ್ಡ್ಗಳಲ್ಲಿ ಬಿಜೆಪಿಯ ಬಂಡಾಯ ಅಭ್ಯರ್ಥಿಗಳು ನಿಂತಿದ್ದಾರೆ 7 ರಿಂದ 8 ವಾರ್ಡ್ಗಳಲ್ಲಿ ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ಬಂಡಾಯ ಶಮನವನ್ನ ಮಾಡಲಾಗದೆ ಬಿಜೆಪಿ ಮತ್ತು ಕಾಂಗ್ರೆಸ್ ಇಲ್ಲೂ ಕೂಡ ಅಸಹಾಯಕತೆಯನ್ನ ತೋರಿಸ್ತಾ ಇದೆ ಮತ್ತೊಂದು ಕಡೆ ಇನ್ನು ನೋಡೋದಾದ್ರೆ ಕಲಬುರಗಿಯಲ್ಲೂ ಕೂಡ ಬಂಡಾಯ ಅಭ್ಯರ್ಥಿಗಳದ್ದೇ ಟೆನ್ಷನ್ ಹಿರಿಯ ಕಾರ್ಪೊರೇಟರ್ ಗಳಿಗೆ ಟಿಕೆಟ್ ಕೈ ತಪ್ಪಿ ಬಂಡಾಯವನ್ನ ಈಗ ಬಂಡಾಯ ಅಭ್ಯರ್ಥಿಗಳಾಗಿ ನಿಲ್ತಿದ್ದಾರೆ ಬಂಡಾಯದ ನಡುವೆ ಕೂಡ ಗದ್ದುಗೆ ಹಿಡಿಯೋದಿಕ್ಕೆ ಕಾಂಗ್ರೆಸ್ ಮತ್ತು ಈಗ ಬಿಜೆಪಿ ಸರ್ಕಸ್ ಅನ್ನ ಮಾಡ್ತಾ ಇದೆ ಒಟ್ಟಾರೆ ಬಂಡಾಯ ಎಲೆಕ್ಷನ್ ಅಂತ ಹೇಳಬೇಕಾಗುತ್ತೆ ಇಸಲ ಮಹಾನಗರ ಪಾಲಿಕೆ ಎಲೆಕ್ಷನ್ ಅನ್ನ ಎಲ್ಲಾ ಕಡೆಗಳು ಕೂಡ ಬಂಡಾಯ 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 ಇವೆಲ್ಲವನ್ನ ಮೆಟ್ಟಿ ನಿಂತು ಯಾವ ರೀತಿಯಾಗಿ ಈಗ ಈ ಒಂದು ಲೋಕಲ್ ಫೈಟ್ ನಡೆಯುತ್ತೆ ಯಾವ ರೀತಿಯಾಗಿ ಅಭ್ಯರ್ಥಿಗಳನ್ನ ಗೆಲ್ಲಿಸಿಕೊಂಡು ಹೋಗುತ್ತೆ ಪಕ್ಷಗಳು ಅನ್ನೋದು ಕಾದು ನೋಡಬೇಕು ಯಾಕಂದ್ರೆ ಈ ಸಲದ ವಿಚಾರ ಏನಪ್ಪ ಅಂದ್ರೆ ಭಾಷೆಯನ್ನ ಬಿಟ್ಟು ಪಕ್ಷಗಳ ಆಧಾರದ ಮೇಲೆ ಈ ಸಲದ ಎಲೆಕ್ಷನ್ ನಡೀತಾ ಇರೋದು ಉಳಿದ ಅಪ್ಡೇಟ್ಸ್ ನೋಡೋಣ ಬ್ರೇಕ್ ಆದ್ಮೇಲೆ